ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ನ್ಯೂ ವಿಡಿಯೋ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾವು ಟಾಪಿಕ್ ಏನಂತ ನಿಮಗೆ ಟೈಟಲ್ಲು ಮತ್ತು ತಮ್ಮದೇ ನೋಡ್ತಾನೆ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವುದ್ರ ಬಗ್ಗೆ ತಿಳಿಸ್ಕೊಡ್ತೀನಪ್ಪ ಅನ್ನೋದಾದರೆ, ನಾನು ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೆ ಬರ್ಡ್ಸ್ಗೆ ಡಿವರ್ಮಿಂಗ್ ಮಾಡೋದು ಕಂಪಲ್ಸರಿನಾ ಇಲ್ವಾ ಅಂತ ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಸೊ ನೀವಿನ ವಿಡಿಯೋ ನೋಡಿದರೆ ಆ ವಿಡಿಯೋ ಲಿಂಕ್ನ ಮತ್ತು ಐ ಕಾರ್ಡಲ್ಲಿ, ಕಮೆಂಟಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ವಿಡಿಯೋನ ತುಂಬ ಜನ ನೋಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಆ ವಿಡಿಯೋನ ನಾನು ಶೆಡ್ಯೂಲು ಮಿಸ್ ಆಗಿ ಮಾರ್ನಿಂಗ್ 5:30ಗೆ ಸೆಟ್ ಮಾಡಿದ್ದೆ. ಸೊ ಹಾಗಾಗಿ ಆ ವಿಡಿಯೋನ ತುಂಬ ಜನ ನೋಡಿಲ್ಲ. ಸೊ ಆ ವಿಡಿಯೋ ಲಿಂಕ್ನ ಹಾಕಿರ್ತೀನಿ, ಸೊ ಮರೀದೆ ವಾಚ್ ಮಾಡಿ. ಮತ್ತು ಈ ವಿಡಿಯೋದಲ್ಲಿ ನಾನು ಯಾವ್ಯಾವ ಮೆಡಿಸಿನ್ ಕೊಡಬೇಕು ಮತ್ತು ಪ್ರಿಕಾಷನ್ಸ್ ಏನೇನು ತೊಗೋಬೇಕು ಮತ್ತು ಸಪ್ಲಿಮೆಂಟ್ರೀಸ್ ಏನೇನು ಕೊಡಬೇಕು, ಅದ್ರ ಜೊತೆಗೆ ಬರ್ಡ್ಸ್ಗೆ ಒಳ್ಳೆ ಹೆಲ್ತ್ ಮೇಂಟೈನ್ ಮಾಡೋಕ್ಕೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ವಿಡಿಯೋನ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸೊ ಫ್ರೆಂಡ್ಸ್, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಇದೆ. ಸೊ ಮರೀದೆ ಫಾಲೋ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ DM ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋದಕ್ಕೆ ಮುಂಚೆ ನೀವು ವಿಡಿಯೋಗೆ ಲೈಕ್ ಮಾಡೋದಂದರೆ ಸೊ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡೋದ್ರಿಂದ ನಮಗೆ ಕೂಡ ಇನ್ಸ್ಪಿರೇಷನ್ ಸಿಗುತ್ತೆ ಇನ್ನು ಹೆಚ್ಚಿನ ವೀಡಿಯೋಸ್ ಮಾಡೋಕ್ಕೆ. ಮತ್ತು ಈ ಒಂದು ವಿಡಿಯೋಗೆ ಫ್ರೆಂಡ್ಸ್ 30 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಮಾಡ್ತೀರಾ ಅನ್ಕೋತೀನಿ. ಸೊ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಮೆಡಿಸಿನ್ನ ನಾವು ಬರ್ಡ್ಸ್ಗೆ ಯಾಕೆ ಕೊಡಬೇಕಪ್ಪ ಅನ್ನೋದಾದರೆ ಫ್ರೆಂಡ್ಸ್, ಮೆಡಿಸಿನ್ ಬಂದುಬಿಟ್ಟು ಆ ವಾರ್ಮ್ಸ್ಗೆ, ಏನೋ ಬಡ್ಜೀಸ್ ಆಗಿರ್ಬೋದು, ಯಾವುದೇ ಬರ್ಡ್ಸಲ್ಲಿ ಹೊಟ್ಟೆಲಿ ಆಗಿರುತ್ತಲ್ಲ ವಾರ್ಮ್ಸು, ಅದನ್ನು ನಾವು ಕನ್ನಡದಲ್ಲಿ ಜಂತು ಹುಳ ಅಂತ ಕರಿತೀವಿ. ಸೊ ಆ ವಾರ್ಮ್ಸ್ನ ಸಾಯಿಸಬೇಕು ಅಂದರೆ ನಾವು ಮೆಡಿಸಿನ್ ಕೊಡಬೇಕು. ಆ ಮೆಡಿಸಿನ್ನು ವಾರ್ಮ್ಸ್ಗೆ ಪಾಯ್ಸನ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಆ ಮೆಡಿಸಿನ್ಸ್ನ ನಾವು ಬರ್ಡ್ಸ್ಗೆ ಕೊಡಬೇಕಾಗುತ್ತೆ. ಸೊ ಯಾವ್ಯಾವ ಮೆಡಿಸಿನ್ನ ಕೊಡಬೇಕು ಅಂತ ನಾನು ನಿಮಗೆ ಇಮೇಜಲ್ಲಿ ಹಾಕಿರ್ತೀನಿ. ಸೊ ಈ 2 ಮೆಡಿಸಿನ್ನ ಕೊಡ್ಬೋದು ಫ್ರೆಂಡ್ಸ್. ಮತ್ತು ಇದರಲ್ಲಿ ಜೆಂಟಲ್ ಬಂದುಬಿಟ್ಟು ಹ್ಯೂಮನ್ ಮೆಡಿಕಲ್ ಶಾಪಲ್ಲೇ ಸಿಗುತ್ತೆ ಅಂತ ಒಬ್ರು ಹೇಳಿದರು. ಸೊ ಪ್ರೈಸಿಂಗ್ ಏನಿದೆ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ನಾವು ಈಗ ಬರ್ಡ್ಸ್ಗೆ ಮೆಡಿಸಿನ್ ಕೊಡಬೇಕಂದ್ರೆ ಯಾವ ಕ್ವಾಂಟಿಟಿಲಿ ಕೊಡಬೇಕಪ್ಪ ಅನ್ನೋದಾದರೆ ಫ್ರೆಂಡ್ಸ್, ಸೊ ಫ್ರೆಂಡ್ಸ್ ಯಾವ ಕ್ವಾಂಟಿಟಿಲಿ ಕೊಡಬೇಕು ಅಂದರೆ ನಿಮ್ಮ ಹತ್ರ ಇರೋ ಬರ್ಡ್ಸ್ ಯಾವುದು ಮತ್ತು ಎಷ್ಟಿದ್ದಾವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮ್ಮ ಹತ್ರ ಬರ್ಡ್ಸು 2 ಪೇರ್ ಇದೆ, 1 ಪೇರ್ ಇದೆ, ಅಥವಾ ಲಾಟಾಗಿ ಒಂದು 10 ಪೇರ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಇನ್ನೊಂದು, ನಿಮ್ಮ ಹತ್ರ ಯಾವ್ದು ಬರ್ಡ್ ಇದೆ, ಬಡ್ಜಿ ಇದೆಯಾ ಅಥವಾ ಫಿಂಚಸ್ ಇದೆಯಾ ಅಥವಾ ಕಾಕ್ಟೈಲ್ ಇದೆಯಾ ಅಥವಾ ಆಫ್ರಿಕನ್ ಗ್ರೇ ಇದೆಯಾ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಇದ್ರ ಮೇಲ್ಗಡೆ ನಾವು ಬರ್ಡ್ಸ್ಗೆ ಮೆಡಿಸಿನ್ನ ಕೊಡಬೇಕು. ಸೊ ಫ್ರೆಂಡ್ಸ್, ಯಾವಾಗ ಡಿವಾರ್ಮಿಂಗ್ನ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಡಿವಾರ್ಮಿಂಗ್ನ ಯಾವಾಗ ಮಾಡಬೇಕು ಅನ್ನೋದಾದರೆ ಫ್ರೆಂಡ್ಸ್, ಡಿವಾರ್ಮಿಂಗ್ನ ಆದಷ್ಟು ಅನ್ನೋದಕ್ಕಿಂತ ಸಮ್ಮರಲ್ಲಿ ಟೋಟಲಿ ಡಿವಾರ್ಮಿಂಗ್ನ ಅವಾಯ್ಡ್ ಮಾಡಿಬಿಡಿ. ಯಾಕೆಂದರೆ ಸಮ್ಮರಲ್ಲಿ ನಾವು ಬರ್ಡ್ಸ್ಗೆ ಬ್ರೀಡಿಂಗ್ ರೆಸ್ಟ್ ಅಂತ ಕೊಟ್ಟಿರ್ತೀವಿ. ಸೊ ಆ ಟೈಮಲ್ಲಿ ಬರ್ಡ್ಸು ಸ್ವಲ್ಪ ಸ್ಟ್ರೆಸ್ಸಲ್ಲಿರುತ್ತೆ. ಸೊ ನಾವು ಡಿವಾರ್ಮಿಂಗ್ ಮಾಡಿ ಅದಕ್ಕೆ ಇನ್ನೂ ಸ್ವಲ್ಪ ಸ್ಟ್ರೆಸ್ ಕೊಡೋದು ಬೇಡ. ಸೊ ಹಾಗಾಗಿ ಸಮ್ಮರಲ್ಲಿ ಬರ್ಡ್ಸ್ಗೆ ಡಿವಾರ್ಮಿಂಗ್ನ ಅವಾಯ್ಡ್ ಮಾಡಿ ಕಂಪ್ಲೀಟಾಗಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಫ್ರೆಂಡ್ಸ್, ಯಾವ ಸೀಸನಲ್ಲಿ ಬೆಸ್ಟು ಕೊಡೋದಪ್ಪ ಅನ್ನೋದಾದರೆ ಫ್ರೆಂಡ್ಸ್, ರೈನಿ ಸೀಸನಲ್ಲಿ ಮತ್ತು ವಿಂಟರ್ ಸೀಸನಲ್ಲಿ ಕೊಡೋದು ಬೆಸ್ಟು. ಸಮ್ಮರಲ್ಲಿ ಮಾತ್ರ ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಈಗ ಅದ್ರ ಜೊತೆ ಸಪ್ಲಿಮೆಂಟ್ರೀಸ್ ಏನೇನು ಕೊಡಬೇಕಪ್ಪ ಅನ್ನೋದಾದರೆ ಫ್ರೆಂಡ್ಸ್, ನೀವು ಸಪ್ಲಿಮೆಂಟ್ರೀಸ್ ಅಂತ ಬರೋದಾದರೆ 2 ಸಪ್ಲಿಮೆಂಟ್ರೀಸ್ನ ಇಟ್ಕೊಳ್ಳಿ. ಒಂದು ಬಂದುಬಿಟ್ಟು ಲಿವರ್ ಟಾನಿಕು Lifeaboutpets, ಇನ್ನೊಂದು ಬಂದುಬಿಟ್ಟು ಫ್ರೆಂಡ್ಸ್ ವಮೆರಲ್ಲು ಮಲ್ಟಿವಿಟಮಿನು. ಸೊ ಇದನ್ನು ನಾನು ಕೂಡ ಬೈ ಮಾಡಿದ್ದೀನಿ. ಇದು ದಾವಣಗೆರೆಯಲ್ಲಿ ನಾನು ತುಂಬ ಕಡೆ ಹುಡುಕಿದೆ, ವಮೆರಲ್ಲು ಎಲ್ಲೂ ಸಿಕ್ಕಿರಲಿಲ್ಲ. ಬಟ್ ಗೌರ್ನಮೆಂಟ್ ವೆಟರ್ನರಿ ಹಾಸ್ಪಿಟಲ್ ಇದೆಯಲ್ಲ ಫ್ರೆಂಡ್ಸ್, ಅದರ ಪಕ್ಕದಲ್ಲಿ ಒಂದು ಇದೆ ಅಂಗಡಿ, ಅಲ್ಲಿ ಸಿಗುತ್ತೆ. ಅಲ್ಲಿ ಕೇಳಿ ನೋಡಿ, ನಿಮಗೆ ಬೇಕಂದರೆ ಸಿಗುತ್ತೆ. 53 ರೂಪೀಸ್ ಆಯಿತು. ನಾನು ಅದ್ರ ಬಗ್ಗೆ ಕೂಡ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ವೈಮರಲ್ಲು ಮತ್ತು Lifeaboutpets ಇವೆರಡು ನೀವು ಸಪ್ಲಿಮೆಂಟ್ರೀಸ್ನ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಸೊ Lifeaboutpetsನ ನೀವು ಡಿವಾರ್ಮಿಂಗ್ ಮಾಡೋದಕ್ಕಿಂತ 2 or 3 ಡೇಸ್ ಬ್ಯಾಕಿಂದ, ನೀವು ನಾಳೆ ಡಿವಾರ್ಮಿಂಗ್ ಮಾಡ್ತೀರಂದರೆ 2 or 3 ಡೇಸಿಂದ ಕಂಟಿನ್ಯೂ ಆಗಿ ಕೊಟ್ಟಿರ್ರಿ. ಅದರಿಂದ ನಿಮ್ಮ ಬರ್ಡ್ಸ್ನ ಒಂದು ಲಿವರ್ ಸ್ಟ್ರಾಂಗ್ ಆಗುತ್ತೆ, ನೀವು ಕೊಡೋಂಥ ಮೆಡಿಸಿನು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ನೀವು ಬರ್ಡ್ಸ್ಗೆ Lifeaboutpetsನ ಒಂದು 2 or 3 ಡೇಸ್ ಬ್ಯಾಕ್ನ ಕೊಡಿ. ಮತ್ತೆ ಯಾವಾಗ ಕೊಡಬೇಕಂದ್ರೆ, ನೀವು ಡಿವಾರ್ಮಿಂಗ್ ಮಾಡಿರ್ತೀರಲ್ಲ ಅದರ ನೆಕ್ಸ್ಟ್ ಡೇ ಆರ್ ಒಂದು 2-3 ಡೇಸ್ ಕಂಪ್ಲೀಟಾಗಿ ಕೊಡ್ಬೋದು. ಆರ್ ಇನ್ ಬಿಟ್ವೀನು ವೆಮರಲ್ ಕೊಡ್ಬೋದು. ಅಥವಾ ನಿಮ್ಮ ಬಳಿ Lifeaboutpets 1 ಡೇ ಕೊಟ್ಟು ನೆಕ್ಸ್ಟು ನೀವು ವೆಮರಲ್ ಒಂದು 4-5 ಡೇಸ್ ಕಂಟಿನ್ಯೂ ಮಾಡ್ಬೋದು. ಈ ರೀತಿ ಸಪ್ಲಿಮೆಂಟ್ರೀಸ್ ಕೊಡಬೇಕು. ಸೊ ಸಪ್ಲಿಮೆಂಟ್ರೀಸು ಮತ್ತು ಮೆಡಿಸಿನ್ನ ಯಾವ ಕ್ವಾಂಟಿಟಿಲಿ ಕೊಡಬೇಕಪ್ಪ ಅನ್ನೋದಾದರೆ ಫ್ರೆಂಡ್ಸ್, 1 ಲೀಟ್ರ್ ನೀರಿಗೆ 5 ml ನಾವು ಸಪ್ಲಿಮೆಂಟ್ರೀಸ್ ಆಗಿರ್ಬೋದು, ಮೆಡಿಸಿನ್ ಆಗಿರ್ಬೋದು ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಸೊ ಯಾವುದೇ ಮೆಡಿಸಿನ್ ಆಗಲಿ ಮತ್ತು ಯಾವುದೇ ಒಂದು ಸಪ್ಲಿಮೆಂಟ್ರೀಸ್ ಆಗಲಿ, ನೀವು 1 ಲೀಟ್ರ್ ನೀರಿಗೆ 5 ml ಮಿಕ್ಸ್ ಮಾಡಿ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಅವರು ಈಗ ನಿಮ್ಮ ಹತ್ರ 1 ಪೇರ್ ಇದೆ, ಎಷ್ಟು ಹಾಕಬೇಕು ಅಂತ ಗೊತ್ತಿಲ್ಲ ಅಂತ ಡೌಟಲ್ಲಿದ್ದೀರಾ ಅನ್ನೋದಾದರೆ, 1 ಪೇರು ಬಡ್ಜಿಸ್ಗೆ 1 or 2 ಡ್ರಾಪ್ಸ್, ಅಥವಾ 2 ಪೇರ್ ಇತ್ತು ಅಂದರೆ 3 or 4 ಡ್ರಾಪ್ಸ್ ಕೊಟ್ಟು, ಅಂದರೆ ಒಂದು ಬೌಲ್ ಲೆಕ್ಕದಲ್ಲಿ ಕೊಟ್ಟು ನೀವು ನಿಮ್ಮ ಬರ್ಡ್ಸ್ನ ಕ್ಯೂರ್ ಮಾಡ್ಬೋದು ಫ್ರೆಂಡ್ಸ್.
ಈ ರೀತಿ ನೀವು ನಿಮ್ಮ ಬರ್ಡ್ಸ್ಗೆ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಮಲ್ಟಿವಿಟಮಿನ್ ಆಯಿತು. ನೆಕ್ಸ್ಟ್ ಈಗ ಯಾವ ಟೈಮಲ್ಲಿ ಪ್ರೊವೈಡ್ ಮಾಡಬೇಕಪ್ಪ ಅನ್ನೋದು ಫ್ರೆಂಡ್ಸ್, ಆ್ಯಸ್ ಯೂಶ್ವಲು ಎಲ್ಲ ಮೆಡಿಸಿನ್ ಯಾವ ರೀತಿ ಕೊಡ್ತೀರಾ ಅದೇ ರೀತಿ ನೈಟ್ ಬಂದುಬಿಟ್ಟು ನೀವು ವಾಟರ್ ಬೌಲ್ನ ನಿಮ್ಮ ಬರ್ಡ್ಸ್ ಕೇಜಿಂದ ತೆಗೆದುಬಿಟ್ಟು ಬೆಳಗಡೆ ಅದನ್ನು ಕ್ಲೀನ್ ಮಾಡಿ ಅದಕ್ಕೆ ನೀವು ನೆಕ್ಸ್ಟ್ ಡೇ ಮಾರ್ನಿಂಗು ಕ್ಲೀನ್ ಮಾಡಿ ಒಂದು 8 ಗಂಟೆ ಅಥವಾ 8:30 or 7 ಗಂಟೆಗೆ ಕ್ಲೀನ್ ಮಾಡಿ ಮೆಡಿಸಿನ್ನ ಮಿಕ್ಸ್ ಮಾಡಿ ಕೊಡಿ. ಆಗ ಬರ್ಡ್ಸ್ ಕುಡಿಯುತ್ತೆ. ಆಮೇಲೆ ಫ್ರೆಂಡ್ಸ್, ಯಾವತ್ತೂ ನೀವು ಡಿವಾರ್ಮಿಂಗ್ ಮಾಡಿರ್ತೀರಲ್ಲ ಆ ದಿನ ನೀವು ಸಾಫ್ಟ್ ಫುಡ್ನ ಅವಾಯ್ಡ್ ಮಾಡಿ. ಸಾಫ್ಟ್ ಫುಡ್ನ ಆ ದಿನ ಮಾತ್ರ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಸೊ ನೆಕ್ಸ್ಟು ಫ್ರೆಂಡ್ಸ್, ನೀವು ಕೊಟ್ಟಿರೋಂಥ ಮೆಡಿಸಿನ್ನ ಕೆಲವರು 1 ಡೇ ಪೂರ್ತಿ ಇಟ್ಟುಬಿಡ್ತಾರೆ, ಕೆಲವರು 2 or 3 ಡೇಸ್ ಆದರೂ ತೆಗೆಯೋದೇ ಇಲ್ಲ. ಸೊ ಆ ರೀತಿ ಮಾಡೋಕ್ಕೋಗಬೇಡಿ. ಆಫ್ಟರ್ ಸಮ್ ಅವರ್ಸು ನೀವು ಮೆಡಿಸಿನ್ನ ತೆಗೆದುಬಿಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದಿಷ್ಟು ಏನೇನು ಮೆಡಿಸಿನ್ ಕೊಡಬೇಕು ಮತ್ತು ಅದ್ರ ಜೊತೆ ಸಪ್ಲಿಮೆಂಟ್ರೀಸ್ ಏನೇನು ಕೊಡಬೇಕು ಅಂತ ತಿಳಿಸ್ಕೊಟ್ಟೆ ಅನ್ಕೊತೀನಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್ ಫ್ರೆಂಡ್ಸ್.